ಆಟವನ್ನು ಆಡಿಸ್ಬಿಟ್ಟೆ ನನ್ನ ಜೀವನದಲ್ಲಿ. ಒಂದು ಹನಿ ನೀರು ಸೋಕದೆ ಸಮುದ್ರವನ್ನು ದಾಟಬಹುದಂತ, ಆದರೆ ಒಂದು ತೊಟ್ಟು ಕಣ್ಣೀರಿಲ್ಲದೆ ಈ ಒಂದು ಜೀವನ ಎಂಬ ಸಮುದ್ರವನ್ನು ದಾಟಲಾಗದು ಎಂಬುದನ್ನು ಕಲಿಸಿಕೊಟ್ಟೆಯ ಈ ಧರ್ಮವಂತನಿಗೆ. ಅಯ್ಯೋ, ಸಾವಿತ್ರಿ, ಸಾವಿತ್ರಿ, ನನ್ನ ಧರ್ಮ ಪತ್ನಿಯಾಗಿ ನನ್ನ ಮನೆ ಬೆಳಗಲು ಬಂದಳು. ಅಯ್ಯೋ, ಅವಳು ಯಾರದೋ ಕುತಂತ್ರದಿಂದ ನನ್ನನ್ನು ಬಿಟ್ಟೆ ಹೋದಳು. ಸಾವಿತ್ರಿ, ಸಾವಿತ್ರಿ, ನಾನು ಬರುವವರೆಗೆ ಒಂದು ದಿನವೂ ಉಂಡವಳಲ್ಲ ನೀನು. ನನ್ನ ನಗಲಿ ಈ ಧರ್ಮವಂತನನ್ನ ಬಿಟ್ಟು ಒಂದು ಕ್ಷಣವೂ ಇರಲಾರೆ ಅಂತ. ಎಷ್ಟೊಂದು ಪ್ರೀತಿಯಿಂದ ಕಂಡೆ ನಿನ್ನೊಡನಾಟದ ಕ್ಷಣಗಳು ಮಾಯವಾಗಿ ಹೋಯಿತಾ? ಎಂಥ ಮಾಯ ಇದು! ನನ್ನ ಬಾಳಲ್ಲಿ ಬೆಳಕಾಗಿ ಬಂದು ನನ್ನ ಜೀವನವನ್ನೇ ಕತ್ತಲೆ ಮಾಡಿ ಹೋದೆಯಾ? ನನ್ನ ಜೀವನವನ್ನೇ ಕತ್ತಲೆಯನ್ನಾಗಿ ಮಾಡಿ ಹೋದೆಯಾ? ನನ್ನ ಬಾಳ ಜ್ಯೋತಿಯೇ, ನನ್ನ ಮನೆ ಬೆಳಗಿದ ನಂದ ಆ ದೀಪವೇ, ನನ್ನ ಪ್ರೇಮದ ದೇವತೆಯಾಗಿ, ನನ್ನ ಪ್ರೀತಿಯ ದೇವತೆಯಾಗಿ ಇವಳನ್ನು ಕಳೆದುಕೊಂಡು ನಾನಿನ್ನು ಬದುಕಬೇಕು. ಈ ಜೀವನದ ಪಯಣ ಎಲ್ಲಿಯವರೆಗಿದೆಯೋ ಅರಿತವರು ಯಾರು? ಅವಳನ್ನಗಲಿ, ಅವಳಿಲ್ಲದೆ ನಾನು ಬದುಕಲಾಗದು. ಆದರೆ ಸಾವು, ಸಾವು ಸುಲಭವೇ? ಅವಳಿಲ್ಲದೆ ಬದುಕಲಾಗದು. ಸಾವು ಸುಲಭವೇ? ಮರಣದಿ ಮುಂದೇನು ಪ್ರೇತವೋ, ಭೂತವೋ, ಪರಲೋಕವೋ, ಪುನರ್ಜನ್ಮವೋ? ಅದೇನೋ ಮರಳಿ ಬಂದವರಿಲ್ಲ, ಆ ಸಾವಿನ ವರದಿ ತಂದವರಿಲ್ಲ. ಧರೆಯ ಬಾಳ್ಗದರಿನೇನು ಈ ಜಗತ್ತು ನಡೆಯುವುದಕ್ಕೆ? ನಾನು ಸತ್ತೆ ಅಂದ್ರೆ ಯಾರು ಕಣ್ಣೀರಿಡಲಿಕ್ಕಿಲ್ಲ. ಅವಳಿಲ್ಲದೆ ನನಗೊಂದು, ನನ್ನೊಬ್ಬನಿಗೆ ಮಾತ್ರವೇ ಈ ಒಂದು ದುಃಖ. ಆದರೆ ಮತ್ಯಾರು ಕಣ್ಣೀರಿಟ್ಟಾರು? ಈ ಧರ್ಮವಂತನ ಗೋಳು ಕೇಳುವವರು ಯಾರು? ಆದರೆ ಮತಿವಂತರಾದವರು ಸಾವನ್ನು ಎಂದು ಒಪ್ಪಬಾರದು, ಅಪ್ಪಬಾರದು. ಆತ್ಮಹತ್ಯೆ ಮಹಾಪಾಪ.
ಅಂತ ಪಾಪ ಕಾರ್ಯವನ್ನ ಮಾಡಲಾಗದೆ ಎತ್ತ ಬದುಕಲು ಆಗದೆ ಜೀವಿಸಬೇಕಲ್ಲ. ಆದರೂ ನಾನು ದೇವರು ಕೊಟ್ಟಂತೆ ಈ ಜೀವನವನ್ನ ಸವೆಸಲೇಬೇಕು, ಕಳೆಯಲೇಬೇಕು. ವಿಧಿ ಇಲ್ಲ.